ಈಗ ನಮ್ಮ ಇಂಜಿನ್ನ ಮುಂದ್ಗಡೆ ಯಾಡ್ ಮಾಡ್ತಾ ಇದ್ದಾರೆ. ಹಿಂದ್ಗಡೆ ಇತ್ತಲ್ಲ ಅದನ್ನ ಮುಂದ್ಗಡೆ ತೊಗೊಂಡಿದ್ದಾರೆ. ಗಾಡಿ ಬರ್ತಾ ಇದೆ, ಹಿಂದೆ ಹೋಗ್ರಿ. ಹಿಂದೆ ಹೋಗ್ರಿ. ಏಯ್ ಸರಿ ರೀ. ಹಿಂದೆ ಸರ್ಕಾರ ಕಾಣಂಗಿಲ್ಲ. ಲಿಂಬೆಹಣ್ಣು ಕಟ್ಟಿರೋ ಬಿಳಲ್ಲ. ಏನು ಬಿಸಿಲೈತೋ ಇಲ್ಲಿ. ಲಿಂಬೆಹಣ್ಣು ಬೀಳ್ತಾವೋ. ಬಿಂದಕ್ಕೆ ಸರಿಯಪ್ಪ. ಕಾಣತ್ತಾ? ಸರ್ ಹಿಂದಕ್ಕೆ ಸರ್ ಅದೇನು ವಿಡಿಯೋ ಮಾಡ್ತೀವಿ? ದಿನ ನೋಡಿರ್ತೀವಿ, ಇವತ್ತು ನೋಡ್ದವ್ರೆ ಮತ್ತೆ ಏನು ಮಾಡ್ತೀರ ಅನ್ಸ. ಅಲ್ಲ ಹೋಗಲ್ಲ, ಟೈಮ್ ಮಾಡ್ತಾರೆ.